ಹಾಯ್ ಹಲೋ ಫ್ರೆಂಡ್ಸ್, ಶ್ರೀಧರ್ ಆರ್ ಯೂಟ್ಯೂಬ್ ಚಾನಲ್. ವೆಲ್ಕಮ್ ಬ್ಯಾಕ್ ಟು. ಇವತ್ತು ನಾವು ಬಂದಿರೋದು ನಮ್ಮ ಹಳ್ಳಿಲಿ ಇದ್ದೀವಿ. ಇವತ್ತು ನೋಡಿ ಫ್ರೆಂಡ್ಸ್, ಒಳ್ಳೆ ವಾತಾವರಣ. ಎಲ್ಲ ತಿಂಡಿ ಮಾಡಿದ್ರ ನೋಡಿ ವಾತಾವರಣ. ತೆಂಗಿನ ಮರ ಲೈನು. ಬನ್ನಿ ಹೋಗೋಣ ಫ್ರೆಂಡ್ಸ್, ತೋರಿಸ್ತೀನಿ. ಒಂದು ಕಾವಲಿ ಇದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಕಾವಲಿ. ಫ್ರೆಂಡ್ಸ್ ಅಷ್ಟರು ಹೋಗಿ ಜೋಳ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಸೀಮೆ ಹುಲ್ಲು. ನೋಡಿ ಫ್ರೆಂಡ್ಸ್, ಇದು ಹಲಸಿನ ಮರ ಕಾಣಿಸ್ತಾ ಇದೆ ನೋಡಿ ನಿಮಗೆ. ನೋಡಿ ಫ್ರೆಂಡ್ಸ್, ಹಲಸಿನ ಮರ. ಹಾಗೆ ಹೋದರೆ ಇಲ್ಲಿಂದ ಹೋಗಿ ನೋಡಿ ಫ್ರೆಂಡ್ಸ್, ಗದ್ದೆ ಎಷ್ಟು ನೀಟಾಗಿದೆ. ಇಲ್ಲಿ ಫುಲ್ಲು ನೋಡಿದ್ರಲ್ಲ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಮನೆಗೆ ಹೋಗ್ಬೇಕು ಇವಾಗ. ಒಂದು ರೌಂಡ್ ಸುಮ್ಮನೆ ಹಾಗೆ ಬೇಜಾರಾಯಿತು, ಬಂದೆ ಒಂದು ರೌಂಡ್ ಹೋಗಿದ್ದು ಹೋಗೋಣ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ಫುಲ್ಲು ಜೋಳ, ಎಲ್ಲ ಕಡ್ಡಿ ಮುರಿದಿರೋದು. ನೋಡಿ ಫ್ರೆಂಡ್ಸ್, ನನ್ನ ಸುತ್ತ ಇರೋದೆಲ್ಲ ಬರೀ ಜೋಳ. ಫುಲ್ಲು ಅಲ್ಲಿವರೆಗೆ ಪ್ಲಾಟ್ ಎಲ್ಲ. ಹಳ್ಳಿಗಾಡು ವಾತಾವರಣ. ಇವತ್ತು ಫುಲ್ ಮಳೆ, ರಾತ್ರಿ ಎಲ್ಲ ಮಳೆ ಹೋಯ್ತು. ಓಕೆ ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಓಕೆ ಬಾಯ್ ಫ್ರೆಂಡ್ಸ್.